ಹೋಗಿ ತೆಗಿಸ್ಬಿಡೋಣ, ತೆಗಿಸ್ಬಿಟ್ಟು ಸ್ಟಾಕ್ ಹಾಕೋಣ, ಬಟ್ ಈ ರೈಡಿಗೆ ಇದನ್ನ ಇಟ್ಕೊಳ್ಳೋಣ. स्टॉक स्टॉक बरत जॉन आगु अदे एग्जॉस्ट सर हॉस्टेल रेसिंग अद ना नोड़े नो बंदू वे बरत डी जॉन आगे बरत बंदू एर बरत अदल अदे कन्वर्टर इूर सो इले मोटो वर्स अंत इतनी अदादले अद ऑस्टिन रेसिंग अदान इली नम मासूम स्पोर्ट ऐनम स्पोर्टल हाँतर अदान होता है आक्चुअली और गाड़ी डेली टो मास्तर इन ओडसकोन होता नम गाड़ी इवर अंतर्रे कूलेंट तेदाकट्बू नं मंदर हेल्ता कूलेंटे तेगी आवश्यकता अंत मासूम कूड़ा हेल्ता कूलेंट तेदाकूल फुल तेदिटा अदान और एग्जॉस्ट इंस्टालेशन मतर हेल्ते हम लोग थैंक्स अलॉट थैंक्स अलॉट इवगा ना ओडोण हे नम बण बंतु नो इनमे बण ओडियादे बण भारी कॉस्टली बीत माम नमेंो बण हाके बण भाळ कॉस्टली बिद्दत ब्रो नमगे सुत्ति सुत्ति बंदैतद हेंगे बण सरी अन्स्तैत निमगे होगि तगिसिबिडोण तगिसिबिट्टु स्टाक हाकोण बट ई राइड इदन्न इट्कोळ्ळोण इदन्न आग्ले इल्लि IBW अल्लि ब्लू माड्बिट्टवरे फुल जोशल बंदु अद हेंगो हीट आद्रे ब्लू आग्तने इरुत्ते बट अदु फुल ब्लू काण्ता इदे अंत अन्कोंतीनि नानु इवाग नावु ओडतीवि हुब्ली वर्गू हरडबेकु 5:22 आगिदे इन्न इल्लिंद होगके 8 अवर एष्टोत आतदो हुब्ली होगोदु गोत्तिल्ल इन्नोंदु लेवी खुशि आगिदे एनु अंतंद्रे इल्लोब्रु बंदिद्रु निशा अंत एनो अवर हेसरित्तु नानु स्क्रीन मेले अवरद इंस्टा हैंडल हाक्ता इर्तीनि अथवा फेसबुक ग्रूप इन लिंक एनारू हाकिर्तीनि डिस्क्रिप्शन अल्लि नोडि अवरु बंद्बिट्टु 10 वर्षदिंद डेली इल्लिरो एल्ल स्ट्रीट डॉग्स गळिगे कूड फीड माड्तारे अवरु डेली अदु अन्न चिकन फीड माड्तारे अवरु मैडम आपका नाम क्या है यहां पे कौन से एरिया में आई एम इन दिस बिल्डिंग आई एम मेकिंग अ वीडियो इट्स फाइन राइट इट्स फाइन ओके ओके आई स्टे इन श्री कंगन ओके आई फीड इन दिस एंटायर लाइन ओके नियर एलिना लेवल ओ ऑसम ऑसम वर्क आई हैव 60 डॉग्स ओ ऑसम 60 दे आर बॉय दे आर हेल्दी दे आर हेल्दी दे आर वैक्सीनेटेड एंड दे आर न्यूटर्ड आल्सो okay so there is no chance of puppies and overpopulation every day you are feeding them. yes every day it's now more than 10 years more than 10 yeah. years awesome we have a small group actually it's an area group it's called NUW group NUW group yeah, NIPM Mundri Valoli okay so we have a lot of feeders in the group and we also take do rescues okay like in case any animal is injured or something and we are not a NGO yeah yeah it's a group of volunteers okay volunteers group yeah so they are not doing very well oh awesome ಸರ್ ಜೊತೆ ಮಾತಾಡ್ಸಿದ್ವಿ ಅವರು ಡೈಲಿ ಸಾಯಂಕಾಲ ಇಲ್ಲಿರೋ ಸ್ಟ್ರೀಟ್ ಡಾಗ್ಸ್ ಗಳಿದವಲ್ಲ ಅವಕ್ಕೆಲ್ಲದಕ್ಕೂ ಕೂಡ ಅನ್ನ ಚಿಕನ್ ಹಾಕ್ತಾರೆ ಅದಾದ್ಮೇಲೆ ಇಲ್ಲಿಂದ ಸುಮಾರು ಒಂದು 60 ನಾಯಿಗಳಿಗೆನ ಫೀಡ್ ಮಾಡ್ತಾರೆ ಅವರು ಸಕ್ಕತ್ ಒಳ್ಳೆದು ಅನ್ಸ್ತಪ್ಪ 10 ವರ್ಷದಿಂದ ಮಾಡ್ತಾ ಇರೋದು ಅಂತಂದ್ರೆ ಸಿಕ್ಕಾಪಟೆ ಹೋಗೋಣ ಹೆಂಗಿದೆ ನಮ್ಮ ಬಣ ನಮ್ಮ ಮಾಸೂಮ್ ಬಾಯಿ ಅವರು ಪಾಪ ಅವರು ಗಾಡಿಯಲ್ಲಿ ಹಾಕೊಂಡೆಲ್ಲ ಬಂದು ಏನೇನೋ ಪಜೀತಿ ಎಲ್ಲ ಮಾಡಿ ಅಂತೂ ಇಂತೂ ಎಕ್ಸಾಸ್ಟ್ ಆಯ್ತು ನಮಗೆ ಲೇಜಾ ಸರ್ ದರ್ದ್ಕೋದು ಲೇಜಾ
सर दर्द को क्या हुआ क्यों लिया लेकिन ले जाके दिल्ली से भेज दोगे है ना ए इसका डीबी किलर बैग में वहीं से मंगवाना देना वहां से भेज देना आप ठीक है मैं भूल गया करेक्ट यूं फॉलो मारो द चलते हैं भाई हाँ सर जी भाई ನಮ್ಮ ಫಸ್ಟ್ ಸ್ಟಾರ್ಟ್ ನಮ್ಮ ಬಾಯ್ಸ್ ಆಗಲೇ ಒಂದೊಂದು ರೌಂಡ್ ಹೊಡೆದಿದ್ದಾರೆ ಆದರೆ ನಾವು ಇವಾಗ ಓಡಿಸ್ತಾ ಇದ್ದೀವಿ ಸೊ ಪುಣೆಯಲ್ಲಿ ಹೋಗ್ತಾ ಇದ್ದೀವಿ ನಾವು ನಮ್ಮ ವಿನಿ ಕಾರ್ ಓಡಿಸ್ತಾ ವಿಡಿಯೋ ಮಾಡ್ತಾ ಇದ್ದಾರೆ ಅಲ್ಲಿ ಹಿಂದೆ ಅಭಿ ಭೂಸಾ ಮೇಲಿದ್ದಾರೆ ಫಸ್ಟ್ ಅಂತೂ ನಾವು ಬೈಕಲ್ಲಿ ಬರೋದಕ್ಕೆ ಕಾಯ್ತಾ ಇರ್ತಿದ್ವಿ ಬಟ್ ಇವಾಗ ಕಾರಲ್ಲಿ ಹೋಗೋಕ್ಕೆ ಒಂಥರ ಕಾಂಪಿಟೇಷನ್ ನಮಗೆ ಏ ನೀನು ಗಾಡಿ ಓಡಿಸ್ಕೊಂಬಾ ನಾನು ಗಾಡಿ ಓಡಿಸ್ಕೊಂಬರ್ತೀನಿ ಕಾರಲ್ಲಿ ಬರ್ತೀನಿ ಅಂತ ಹೇಳ್ಬಿಟ್ಟು ಯಾಕಂದರೆ ಇನ್ನೂ ಹೆವಿ ಇದೆ ಗುರು 5:30 ಆಗಿದೆ ಟೈಮು ಮ್ಯಾಪೇ 7 ಗಂಟೆ ಅಂತ ಹೇಳ್ತಾ ಇದೆ ಹೋಗಕ್ಕೆ 7 ಗಂಟೆ ಕಂಟಿನ್ಯೂಸ್ ಆಗಿ ಹೊಡೆದೆ ಅನ್ಕೊ ನೀನು 7 ಗಂಟೆಗೆ ಹೋಗ್ತೀಯ ನೀನು ಅಂದರೆ 7 ಅವರು 7 ಗಂಟೆ ಅಂತಂದರೆ 7 ಗಂಟೆಗಲ್ಲ ಪುಣೆಯಿಂದ ಹುಬ್ಳಿ 7:30 ಹೇಳ್ತಾ ಇತ್ತದು ಯಾವ ಕಡೆ ಹೋಗೋದು ಪಟಾಕಿ ಹೆವಿ ಹೊಡಿತಾ ಇದೆ ಇದು ಮಾತ್ರ ಪುಣೆಯಲ್ಲಿ ಪಟಾಕಿ ಚೆನ್ನಾಗಿದೆಯಪ್ಪ ಪುಣೆ ಒಂಥರ ಮಾಮ ಚೈನ್ ಲೂಪ್ ಮಾಡಿದ್ನಾ ಚೈನ್ ಲೂಪ್ ಮಾಡಿದ್ನಾ ಎಲ್ಲ ಮಾಡ್ದ ಅದನ್ನೊಂದು ಮಾಡೋದು ಬಿಟ್ಬಿಟ್ಟ ಅವನು ಹೇಳ್ದ ಮಾಡ್ತೀನಿ ಅಂತ ಮಾಮ್ ದೂರ ಬನ್ನಿ ನೀವು ನಾನು ಹಂಗೆ ಚಿಂಟು ಜೊತೆ ಕಾಲಲ್ಲಿದ್ದೆ ಅವನ ಜೊತೆನೂ ಹಂಗೆ ಮಾತಾಡ್ತಾ ಇದ್ದೀವಿ ಮಾತಾಡ್ಕೊಂಡು ಹಂಗೆ ಹೋಗ್ತಾ ಇದ್ದೀವಿ ನಾನು ಎಲ್ಲರಿಕಿನ್ನ ಹಿಂದೆ ಉಳಿತಾ ಇದ್ದೆ ನಮ್ಮ ಅಬ್ಬಿ ನುಸುಳ್ಕೊಂಡು ಆ ಭೂಸಾದಲ್ಲೇ ಟ್ರಕ್ಕಲ್ಲಿ ಹೋದಂಗೆ ಹೋಗ್ತಾ ಇದ್ದಾರೆ ಹಂಗೆ ಹಾಕ್ಕೊಂಡು ಅದಾದಮೇಲೆ ಇವಾಗ ಪುಣೆ ಟ್ರಾಫಿಕ್ಕಿಂದ ಹೊರಗಡೆ ಬರೋಕ್ಕೇ ನಮಗೆ ಇವಾಗ ರಾತ್ರಿ 12:30 ಆಗತ್ತೆ ಅನ್ಸುತ್ತೆ ಗೊತ್ತಿಲ್ಲ ನಮಗೆ ನೋಡಬೇಕು ಅವಾಗಿಂದ ಹೋಗ್ತಾ ಇದ್ದೀವಿ ಇನ್ನು ಬರ್ತಾನೇ ಇಲ್ಲ ಹೊರಗಡೆ ಸಿಟಿ ಹೊರಗಡೆ ಮೇನ್ ರೋಡು ಹೈವೇ ಗೀವೇ ಏನು ಬರ್ತಾನೇ ಇಲ್ಲ ಇನ್ನು ಘಾಟಲ್ಲಿ ಹೋಗ್ತಾ ಇದ್ದೀವಿ ಸಕ್ಕತ್ತಾ ಇದೆ ಘಾಟ್ ಮಾತ್ರ ಬಾಯ್ಸ್ ಚೆಸ್ತಾ ಇದ್ದಾರೆ ಭೂಸಾ ಮತ್ತೆ ಯಮ ಫುಲ್ ಹೆವಿ ಕಾಂಪಿಟೇಷನ್ ಅಲ್ಲಿ ಹೋಗ್ತಾ ಇದಾರೆ ನಮ್ಮ ಅಭಿ ಮಾತ್ರ ಏನ್ ಮಂಡಿ ಇಟ್ಕೊಂಡು ಹೋದಂಗೆ ಹೋಗ್ತಾ ಇದಾರೆ ಹಂಗೆ ಸ್ವಲ್ಪ ಸ್ವಲ್ಪ ಎತ್ತದ ಹಂಗೆ ನೀರು ಕುಡಿತೀವಲ್ಲ ನಾವು ಸ್ವಲ್ಪ ಸ್ವಲ್ಪ ಬಾಟ್ಲಿ ಎತ್ತೀವಲ್ಲ ಹಂಗೆ ಏಯ್ ಮಿರರ್ ಅಲ್ಲೆಲ್ಲ ಕಾಣ್ತಾ ಇತ್ತಲ್ಲ ಇದ್ರ ಬೆಂಕಿಲೇ ಇತ್ತು ಓಕೆ ಬಸ್ಗಳು ಬರ್ತಾ ಇದೆ ಸಾಯಂಕಾಲ ಆಗಿದೆ ಆಗಲೇ 6 ಗಂಟೆ ಇಲ್ಲಿ ಆಗಲೇ ಸನ್ಸೆಟ್ ಆಗಿರುತ್ತೆ ಇಲ್ಲಿ ಸ್ವಲ್ಪ ಡಾರ್ಕ್ ಆಗೋಗ್ಬಿಡ್ತದೆ ಬೇಗನೆ ಯಾಕಂತಂದರೆ ಗುಡ್ಡ ಬೆಟ್ಟ ಎಲ್ಲ ಇದಾವಲ್ಲ ಇಲ್ಲಿ ಯಾಕಪ್ಪ ನನಗೆ ಐ ಬಿ ಮಾಡಿದೆ ನಾನೇ ನಿಂಗೆ ಐ ಬಿ ಮಾಡಿರಲಿಲ್ಲ ಮಂಡಿ ಊರುವ ಸಮಯ ಮಂಡಿ ಊರ್ಕೊಂಡು ಹೋಗ್ತಾ ಇದ್ದೀವಿ ಈಗ ಆಗಲೇ ಲೇಟ್ ಆಗಿದೆ ಪಾಪ ನಮ್ಮೆಲ್ಲ ಬಾಯ್ಸ್ಗೂ ಸಾರಿ ಪಾಪ ನನಗೋಸ್ಕರ ಅವರು ಕೂಡ ವೇಟ್ ಮಾಡಿಕೊಂಡು ಹೋಗಿದ್ದು ಇಲ್ಲಾಂತಂದರೆ ಬೆಳಗ್ಗೆನೇ ಬಿಟ್ಟಿದ್ರೆ ಇಷ್ಟೊತ್ತು ಗಾಲೆ ಹುಬ್ಳಿಯಲ್ಲಿ ಇರ್ತಿದ್ವಿ ನಾವು ಬಟ್ ಇವಾಗ ಪುಣೆ ದಾಟ್ತಾ ಇದ್ದೀವಿ ನಾವು ಆ್ಯಕ್ಚುಲಿ ಓ ಇಲ್ಲಿ ಟನಲ್ ಬಂದಿದೆ ಬಾಯ್ಸ್ ರೆಕಾರ್ಡ್ ಆಗತ್ತೆ ಇಲ್ಲಿ ಬಾಯ್ಸ್ ಮ್ಯಾಮ್ ನಮ್ದು ಏನಾದ್ರು ಫ್ಲೇಮ್ಸ್ ಗಿಮ್ಸ್ ಬಂದರೆ ರೆಕಾರ್ಡ್ ಮಾಡ್ಕೊಂಬಿತ್ತರಾ ಹೌದಾ ಸರಿ ಹೋಗಿ ಸಕಾಲ ಇತ್ತು ಮ್ಯಾಮ್ ಟನಲ್ ಅದು
ಇವಾಗ ಇಲ್ಲಿ ಅನೂಪ್ ಪೆಟ್ರೋಲಿಯಂ ಭಾರತ್ ಪೆಟ್ರೋಲಿಯಂಗೆ ಬಂದಿದ್ದೀವಿ. ಇಲ್ಲಿ ಸ್ವಲ್ಪ ಫ್ಯೂಲ್ ಅಪ್ ಮಾಡ್ಕೊತ ಇದ್ದಾರೆ ಬಾಯ್ಸು, ಮಿಕ್ಕಿದ್ದು ಎಲ್ಲ ಗಾಡಿನೂ ಕೂಡ ಸ್ವಲ್ಪ ಸ್ವಲ್ಪ ಫ್ಯೂಲ್ ಅಪ್ ಮಾಡ್ಕೊಬೇಕು ಅನ್ಸುತ್ತೆ. ಯಾಕಂತಂದರೆ ಅರ್ಧರ್ಧ ಟ್ಯಾಂಕ್ ಇದೆ, ಅರ್ಧರ್ಧ ಟ್ಯಾಂಕ್ ಇದೆ. ಅದಕ್ಕೆ ಫಿಲ್ಅಪ್ ಎಲ್ಲ ಮಾಡಿಕೊಂಡು ಇಲ್ಲಿಂದ ಹೊರಡೋಣ ನಾವು. ಓಕೆ, ಸಾಕು 192. ಹಾಂ ಅದೇ, ಅದು ರಿಸರ್ವ್ ತೋರಿಸ್ದಾಗ ಹಾಕೋಣ. ಹ್ಞೂ, ಎಲ್ಲಿ ನಮ್ಮ ಮಂದರೆಲ್ಲೋ ಸೌಂಡ್ ಮಾಡ್ತಾ ಇದ್ದಾರೆ. ಏ ಕ್ರೇಜಿ ಕ್ರೇಜಿ ಮಜಾ ಬರುತ್ತೆ ಕೇಳಿ. ಹಿಂದೆ ಏನು ಹೊಡೆಯೋದು ಗೊತ್ತದೆ? ಏ ಭಾರಿ ಮಜಾ ಆಯ್ತು ಪಾ ಹೊಡೆಯಕ್ಕದ. ಭಾಳ ಚಲೋ ಐತೆ, ನೀವು ಒಂದ್ಸರಿ ಓಡಿಸಿ ನೋಡೋದು. ಮಸ್ತ್ ಮಸ್ತ್ ಅನ್ಸೈತೆ ನಿಂಗೆ. ಅದು ಮಂದರ ಅಲ್ಲೇ ಕೊಲ್ಲಾಪುರಿಂದ ವಾಪಸ್ ಬಂದ ಮಂದರ್ ನಾವು ಆರಾಮ್ ಬರತ್ತಿದ್ವಪ್ಪ. ಚಲೋ ಇಲ್ಲ, ಒಂದೊಂದು ಕಡೆ ಹೋಗೈತೆ. ಕಾರಿಗೆ ಚಲೋ ಇರ್ತೈತಿ ಅಣ್ಣ, ಕಾರಿಗೆ ಭಾರಿ ಚಲೋ ಇರ್ತೈತಿ. ತಲೆನೋ ಇರಂಗಿಲ್ಲ, ಗೊತ್ತಾಗಿಲ್ಲಲ್ಲ ಒಳಗೆ. ಹಾಂ ನೋಡಲ್ಲಿ ನೋಡಿ ಹೆಂಗ್ ಕಾಣ್ತಾರ ಮಂದರ್ ಹೀರೋ ನಮ್ದು ನೋಡ್ರಿ. ಇಲ್ಲಿ ಯಾವ ಗಾಡಿ ಯಾವ ಗಾಡಿ ಇಷ್ಟ ಆತ್ರಿ ನಿಮ್ಗೆ? ಕೊನ್ಸ ಗಾಡಿ ಹಚ್ಚಲಾಗ ಏ ಹಚ್ಚಲಾಗನ ಅಚ್ಚ ಮಸ್ತ್ ಓ ಬಿ ಹಚ್ಚಿ ಓ ಹಚ್ಚಿ ಕ್ಯೂಕಿ ಓ ಬೇಟ ವಾ ಪೆ ಏ ಹೇ ಆಪ್ಕೆ ಘರ್ಮೆ. ಇವೆರಡು ಗಾಡಿ ಕುಡಿಯೋಷ್ಟು ಇನ್ನು ಯಾವುದು ಕುಡಿಯೋಲ್ಲ. ಅದು ನಮ್ಮ ಎಮ್ ಸ್ಪಾಟ್ ಅಂತ ಸ್ಟೇಜ್ 2 ಎರಡು ಹೆಜ್ಜೆ ಜಾಸ್ತಿನೇ ಕುಡಿದ್ಬಿಡ್ತದೆ. ಇವತ್ತು ಬೆಳಗ್ಗೆಯಿಂದ ಓಡಿಸಿ ಒಳ್ಳೆ ಗಾರೆ ಗಾರೆ ಆದಂಗೆ. ಅಯಾನ್ ಮತ್ತು ವಿನಯ್ ಇಬ್ಬರು ಕಾರ್ದಾಗ ಬಂದಾರೆ. ಎಲ್ಲರ್ಕಿಂತ ಫ್ರೆಶ್ ಬಂದಾರ ಅದ ನೋಡಿ. 300 ಕಿಲೋಮೀಟರ್ ಸ್ಪೀಡ್ದಾಗ ಹೋಗಿ ನಿಂತು ಬಿಡುದು ಮುಂದೋಗಿ. ನಾವು ವೆಜ್ ಥಾಲಿ, ಯಾಕಂದರೆ ಇವತ್ತು ಸೋಮವಾರ. ಇವನು ವೆಜ್ ಥಾಲಿ ಯಾಕಂದರೆ ಇವತ್ತು ಸೋಮವಾರ. ಅವ್ರು ಎಗ್ ಥಾಲಿ ಯಾಕಂತಂದರೆ ಯಾವುದೇ ವಾರ ಇದ್ದರೂ ಯಾವುದೇ ವಾರ. ಇದು ಚಿಕನ್ನು, ಇದು ಚಿಕನ್ನು, ಇದು ಚಿಕನ್ನು, ಅಲ್ಲಿ ಫಿಶ್. ಹೆಂಗಿದ್ರು ಊಟ ಚಲೋ ಇದೆ? Never and beyond, never ever, forever on. Check my rep and on, check my repertoire. Don't check me now, less is checks involved. I've been feeling like I'm next to God. Next to God, next to God.